ಆಮೇಲೆ ಕಪಾಲ ಕೈ ಬಲಗೈ ಕೊಟ್ಟಿಟ್ಟು ಜಾಸ್ತಿ ಜನಗಳಿಗೆ ಯೂರಿನರಿ ಪ್ರಾಬ್ಲಮ್ಸ್ ಬರುತ್ತೆ, ಕ್ರ್ಯಾಂಪ್ಸ್, ಹೊಟ್ಟೆ ಕ್ರ್ಯಾಂಪ್ಸ್ ಬರುತ್ತೆ, ಸೆಕ್ಷುವಲ್ ಪ್ರಾಬ್ಲಮ್ಸ್ ಬರುತ್ತೆ. ಕಪಾಲಪತಿ ಬರೀ ಕಪಾಲಪತಿ. ಸೊ ಕಪಾಲಪತಿ ಜ್ವರ ಬರೋ ಮಾತ್ರ ಮಾಡೋಕ್ಕೆ ಹೋಗ್ಬೇಡ, ದಿನ ಮಾಡ್ಕೊಳ್ಳಿ. ಇದು ಮಾಡಿದ ತಕ್ಷಣ ಹೊಟ್ಟೆ ಅದು ಊಟ ಆಮೇಲೆ ಮಾಡೋಕ್ಕೆ ಹೋಗ್ಬಾರ್ದು, ಊಟಕ್ಕೆ ಮುಂಚೆ ಮಾಡಬೇಕು. ಬಿಫೋರ್ ಯು ಫುಡ್ ಯು ಮಸ್ಟ್ ಯೂಸ್. ಓಕೆ, ಕಪಾಲಪತಿ ಒಂದು 10 ಸತಿ ಮಾಡಿ ನಾವು ಪೂಜೆ ಮಾಡಬೇಕು. ಗೋ. ಜನಗಳಿಗೆಲ್ಲ ಗೊತ್ತು, ಪೈಪ್ನಲ್ಲಿ ಯಾವಾಗ ರೀತಿ ಬ್ಲಾಕ್ ಆದರೆ ನೀರಾಚೆ ಹೋಗಿಲ್ಲ. ಅದೇ ಥರ ಇದು ಪೈಪ್ ಕ್ಲಿಯರ್ ಮಾಡೋದು ಚೆನ್ನಾಗಿದೆ.